Dear students, in this class we are going to discuss about the organization structure. So organization structure, it is depend upon the different types of organizations. What are all the various activities the department they are going to adopt it into the business. So this organization structure, it is depend upon the nature and type of activities performed by the organization. This is depend upon the nature and type of activities are performed by the business. So this will be considered as the organization structure. So organization structure athava sanghatanaya rachane anta heltivi. Ee sanghatanaya rachane annadu yava ondu vyavahara yava reethi karyagalanna olagondide. So yava reethi ondanna vyavasthe ondu ವ್ಯವಹಾರದ ಒಂದು ವ್ಯವಸ್ಥೆಯನ್ನ ಒಂದು ಚೌಕಟ್ಟನ್ನು ರೂಪಿಸಿದೆ, ಅದರ ಆಧಾರದ ಮೇಲೆ ಈ ಸಂಘಟನೆಯ ಒಂದು ರಚನೆಯನ್ನು ನಾವು ಮಾಡ್ಕೋತೀವಿ. ದಟ್ ಇಸ್ ಕಾಲ್ಡ್ ಆಸ್ ಅನ್ ಆರ್ಗನೈಸೇಷನ್ ಸ್ಟ್ರಕ್ಚರ್. ದಿಸ್ ಆರ್ಗನೈಸೇಷನ್ ಸ್ಟ್ರಕ್ಚರ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇನ್ ಟು ಟೂ ಟೈಪ್ಸ್ ಒನ್ ಈಸ್ ಫಂಕ್ಷನಲ್ ಸ್ಟ್ರಕ್ಚರ್, ಅನದರ್ ಒನ್ ಈಸ್ divisional structure. Okay, organization structure can be classified into two types. One is functional structure of organization, another one is divisional structure of organization. So functional means idana karyatmaka rachane anta heltivi, karyatmaka rachane, matte idu vibhajanatmaka rachane. These are all the two types of organization structure. So let's discuss about one by one. The first division is functional structure of organization. Functional structure. Idana enanta heltivi? ಕಾರ್ಯಾತ್ಮಕ ರಚನೆ ಅಂತ ಹೇಳ್ತೀವಿ. ಕಾರ್ಯಾತ್ಮಕ ರಚನೆ, ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಆರ್ಗನೈಸಿಂಗ್. ಸೊ ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಆರ್ಗನೈಸಿಂಗ್, ಇಟ್ಸ್ ಡಿಪೆಂಡ್ ಅಪಾನ್ ಗ್ರೂಪಿಂಗ್ ಆಫ್ ಜಾಬ್ ಆಫ್ ಸಿಮಿಲರ್ ನೇಚರ್. ದ ಮೇಜರ್ ಫಂಕ್ಷನ್ ಈಸ್ ಸ್ಟ್ರಕ್ಚರ್ ಇಸ್ ಡಿಪಾರ್ಟ್ಮೆಂಟ್ಸ್ ಕ್ಯಾನ್ ಬಿ ಕ್ರಿಯೇಟೆಡ್ ಇಯರ್ ದ ಇನ್ ಈಚ್ ಅಂಡ್ ಎವ್ರಿ ಡಿಪಾರ್ಟ್ಮೆಂಟ್. ಒನ್ ಡಿಪಾರ್ಟ್ಮೆಂಟ್ ಇಸ್ ದರ್, ಈ ಕ್ಯಾನ್ ಕಂಟ್ರೋಲ್ ದ ಅದರ್ ಮೆಂಬರ್ಸ್ ಇನ್ ದ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್. ಸೊ ಫಂಕ್ಷನಲ್ ಸ್ಟ್ರಕ್ಚರ್ ಡಿಪೆಂಡ್ ಅಪಾನ್ ದಿ grouping of activities in similar nature anta helthi, andre one particular activities na now different divisions aagi divide maadi aa ond each and every activities in one separate department anta maadkondo ond structure na create maartivi, adanne now functional structure anta helthi. Iga for example, ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅಂತ ಇಟ್ಕೊಳ್ಳಿ. ಮ್ಯಾನುಫ್ಯಾಕ್ಚರಿಂಗ್, ಈಗ ಒಂದು ಫಾರ್ ಎಕ್ಸಾಂಪಲ್ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅಂತ ಇಟ್ಕೊಳ್ಳಿ. ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಈ ಒಂದು ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಏನು, ದ ಮೇನ್ ಆಕ್ಟಿವಿಟಿ ಇಸ್ ಮ್ಯಾನುಫ್ಯಾಕ್ಚರಿಂಗ್. ಸೊ ಮ್ಯಾನುಫ್ಯಾಕ್ಚರಿಂಗ್ ಅಂತಂದ್ರೆ ಡೈರೆಕ್ಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಾಗಲ್ಲ. ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ನಮ್ಗೆ ಏನೇನೆಲ್ಲ ಬೇಕು ಆಗುತ್ತೆ, ರಾ ಮಟೀರಿಯಲ್ ಪರ್ಚೇಸ್ ಮಾಡ್ಬೇಕಾಗುತ್ತೆ, ದೆನ್ ಅಕೌಂಟ್ಸ್ ಎಲ್ಲ ಮೇಂಟೈನ್ ಮಾಡಬೇಕಾಗತ್ತೆ, ದೆನ್ ಮಾರ್ಕೆಟಿಂಗ್ ಮಾಡಬೇಕಾಗತ್ತೆ, ಮತ್ತೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಮಾಡಬೇಕಾಗತ್ತೆ. ಅಂದ್ರೆ ಈ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾದ್ರೆ ಅಲೈಡ್ ಆಕ್ಟಿವಿಟೀಸ್ ಅಂತ ಈ ಮ್ಯಾನುಫ್ಯಾಕ್ಚರಿಂಗ್ ಇವೆಲ್ಲ ಬೇಕಾಗುತ್ತೆ. ಇದೆಲ್ಲ ಇಲ್ಲ ಮ್ಯಾನುಫ್ಯಾಕ್ಚರಿಂಗ್ ಸಾಧ್ಯನೇ ಇಲ್ಲ. ಸೊ ನಮ್ಗೆ ಬೇಕಾಗಿರುವಂತಹ ರಾ ಮಟೀರಿಯಲ್ ಪರ್ಚೇಸ್ ಮಾಡಬೇಕು, ಸೊ ಎಷ್ಟು ಏನಾಗಿದೆ ಅಂತ ನಾವು ಅಕೌಂಟ್ಸ್ ಅನ್ನ ಮೇಂಟೈನ್ ಮಾಡ್ಬೇಕಂದ್ರೆ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬೇಕು ನಮ್ಗೆ, ಮತ್ತೆ ಸೇಲ್ ಮಾಡಿರೋದನ್ನ ಪ್ರಾಡಕ್ಟ್ಸ್ ಅನ್ನ ನಾವ್ ಏನ್ ಮಾಡ್ಬೇಕು, ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದನ್ನ ಮಾರ್ಕೆಟ್ ಮಾಡ್ಬೇಕು, ದೆನ್ ನಾವಿನ ಒಂದು ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡೋದಕ್ಕೊಂದು ರಿಸರ್ಚ್ ಅಂಡ್ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಎಲ್ಲ ಮಾಡ್ಬೇಕು. ಸೊ ಇಷ್ಟೆಲ್ಲ ಮಾಡಿದಾಗ ಒಂದು ಮ್ಯಾನುಫ್ಯಾಕ್ಚರಿಂಗ್ ಅನ್ನೋದು ಒಂದು ಆಕ್ಟಿವಿಟಿ ಏನಾಗುತ್ತೆ, ಕಂಪ್ಲೀಟ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ನಾವು ಈ ಪ್ರತಿಯೊಂದು ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ ಒಬ್ಬರೇ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಈ ಮ್ಯಾನುಫ್ಯಾಕ್ಚರಿಂಗ್ ಆಕ್ಟಿವಿಟೀಸ್ ಬರುವಂತ ಒಂದು ಡಿಫ್ರೆಂಟ್ ಆಕ್ಟಿವಿಟೀಸ್ನೆಲ್ಲ ಡಿವೈಡ್ ಮಾಡಿಕೊಂಡು ಸೊ ಪ್ರತಿಯೊಂದು ಆಕ್ಟಿವಿಟೀಸ್ ಮಾಡೋದು ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ ಆಗಿ ಮಾಡ್ಕೋತೀವಿ. ಈಗ ಪರ್ಚೇಸ್ ಡಿಪಾರ್ಟ್ಮೆಂಟ್ ಸಪ್ರೇಟು, ಅಕೌಂಟ್ಸ್ ಡಿಪಾರ್ಟ್ಮೆಂಟು, ಮಾರ್ಕೆಟಿಂಗ್ ಮತ್ತು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್. ಸೊ ಪ್ರತಿಯೊಂದು ಡಿಫ್ರೆಂಟ್
ಡಿಪಾರ್ಟ್ಮೆಂಟ್ಸ್ ಆಗಿ ಮಾಡ್ಕೋತೀವಿ. ಸೊ ಈ ರೀತಿ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಆಗಿ ನಾವೇನು ಒಂದು ವರ್ಕ್ ಅನ್ನ ಮಾಡ್ತೀವಿ, ಇದನ್ನ ನಾವು ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಆರ್ಗನೈಸೇಷನ್ ಅಥವಾ ಒಂದು ಕಾರ್ಯಾತ್ಮಕ ರಚನೆ ಅಂತ ಹೇಳ್ತೀವಿ. ದ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇಟ್ ಇಸ್ ಅ ಒನ್ ಕಂಪನಿ, ದೇರ್ ಆರ್ ದ ವೇರಿಯಸ್ ಅಲೈಡ್ ಆಕ್ಟಿವಿಟೀಸ್ ದೇ ಆರ್ ಗೋಯಿಂಗ್ ಟು ಪರ್ಫಾರ್ಮ್, ಬಟ್ ದೇ ಆರ್ ಗೋಯಿಂಗ್ ಟು ಡಿವೈಡೆಡ್ ಇನ್ ದ ಡಿಫ್ರೆಂಟ್ ಆಕ್ಟಿವಿಟೀಸ್ ಆನ್ ದ ಬೇಸ್ ಆಫ್ ದ ಪರ್ಟಿಕ್ಯುಲರ್ ಆಕ್ಟಿವಿಟಿ. ಒಂದು ನಿರ್ದಿಷ್ಟವಾದ ಕಾರ್ಯವನ್ನು ಮಾಡುವಂತ ಒಂದು ಸಪರೇಟ್ ಡಿವಿಷನ್ಸ್ ಡಿಪಾರ್ಟ್ಮೆಂಟ್ಸ್ ಅನ್ನ ಮಾಡ್ಕೋತೀವಿ. ಸೊ ಈ ರೀತಿ ಒಂದು ಮಾಡುವಂತ ಒಂದು ಬಿಸ್ನೆಸ್ ನ ನಾವು ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಆರ್ಗನೈಸಿಂಗ್ ಅಂತ ಕರಿತೀವಿ. ಸೊ ಇದು ಯಾವ್ದಕ್ಕೆ ಸೂಟಬಲ್ ಆಗುತ್ತೆ ಅಂದ್ರೆ, ವೆನ್ ದ ಆರ್ಗನೈಸೇಷನ್ ಸ್ಟ್ರಕ್ಚರ್ ಇಟ್ ಇಸ್ ವೆರಿ ಬಿಗ್ ಆರ್ ಲಾರ್ಜ್, ನಾಟ್ ದ ಬಿಗ್ ಬಿಸ್ನೆಸ್ ಆರ್ಗನೈಸೇಷನ್ ಅಥವಾ ಒಂದು ಲಾರ್ಜ್ ಬಿಸ್ನೆಸ್ ಸ್ಟ್ರಕ್ಚರ್ ಇದ್ರೆ ಅಂತ ಒಂದು ಬಿಸ್ನೆಸ್ ಏನಾಗುತ್ತೆ, ಈ ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಆರ್ಗನೈಸಿಂಗ್ ಅನ್ನೋದನ್ನ ಅವರು ಅಡಾಪ್ಟ್ ಮಾಡ್ಕೋತಾರೆ. ಈಗ ನಾನು ಏನ್ ಹೇಳ್ದಲ್ವಾ, ಈಗ ಪರ್ಚೇಸ್, ಅಕೌಂಟ್ಸ್, ಮಾರ್ಕೆಟಿಂಗ್, ಆರ್ ಅಂಡ್ ಈ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೂ ಒಬ್ರು ಹೆಡ್ ಇರ್ತಾರೆ. ಡಿಪಾರ್ಟ್ಮೆಂಟ್ ಹೆಡ್ ಅಥವಾ ಇನ್ನು ಡಿಪಾರ್ಟ್ಮೆಂಟಲ್ ಮ್ಯಾನೇಜರ್ಸ್ ಅಂತ ಹೇಳ್ತೀವಿ. ಈ ಡಿಪಾರ್ಟ್ಮೆಂಟಲ್ ಮ್ಯಾನೇಜರ್ಸ್ ಏನಾಗ್ತಾರೆ, ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂತ ಒಂದು ವರ್ಕರ್ಸ್ ಅನ್ನ ಕಂಟ್ರೋಲ್ ಮಾಡ್ತಾರೆ. ಅಂದ್ರೆ ಇದು ಸಪ್ರೇಟ್ ಸಪ್ರೇಟ್ ಡಿವಿಷನ್ಸ್ ಆಗಿದೆ. ಬರೀ ಪರ್ಚೇಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಬರೀ ಪರ್ಚೇಸ್ ರಿಲೇಟೆಡ್ ವರ್ಕ್ ಮಾತ್ರ ನೋಡ್ಕೋತಾರೆ. ಈಗ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅಂದ್ರೆ ಬರೀ ಮಾರ್ಕೆಟ್ ರಿಲೇಟೆಡ್ ವರ್ಕ್ ಮಾತ್ರ ನೋಡ್ಕೋತಾರೆ. ಅದೇ ಮಾರ್ಕೆಟ್ ರಿಲೇಟೆಡ್ ಅವರು ಮಾರ್ಕೆಟಿಂಗ್ ಮ್ಯಾನೇಜರ್ ಅವ್ರು ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ಆಗಿರ್ತಾನೆ. ಸೊ ಅವ್ರ ಕೈ ಕೆಳಗಡೆ ಕೆಲಸ ಮಾಡುವಂತ ಅವರು ವರ್ಕರ್ಸ್ ಏನಾಗಿರ್ತಾರೆ, ಈ ಡಿಪಾರ್ಟ್ಮೆಂಟ್ ಹೆಡ್ ಆಗಿರುವಂತ ಮ್ಯಾನೇಜರ್ಗೆ ಅವರು ಏನ್ ಮಾಡ್ತಾರೆ, ರಿಪೋರ್ಟಿಂಗ್ ಅನ್ನ ಮಾಡ್ತಾರೆ. ಸೊ ಇದನ್ನ ನಾವು ಫಂಕ್ಷನಲ್ ಸ್ಟ್ರಕ್ಚರ್ ಈ ತರ ಒಂದು ಇರುವಂತ ಆರ್ಗನೈಸೇಷನ್ ನಾವು ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಆರ್ಗನೈಸಿಂಗ್ ಅಂತ ಕರಿತೀವಿ. ಸೊ ದಿಸ್ ಇಸ್ ದ ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಆರ್ಗನೈಸಿಂಗ್ ಅಥವಾ ಒಂದು ವ್ಯವಹಾರ ಸಂಸ್ಥೆಯ ಕಾರ್ಯಾತ್ಮಕ ರಚನೆ. ದೆನ್ ಲೆಟ್ಸ್ ಸೀ ದಿ ಅಡ್ವಾಂಟೇಜಸ್ ಆಫ್ ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಫಂಕ್ಷನಲ್ ಸ್ಟ್ರಕ್ಚರ್ ಆಫ್ ಆರ್ಗನೈಸಿಂಗ್. ಸೊ ಈ ಫಂಕ್ಷನಲ್ ಸ್ಟ್ರಕ್ಚರ್ ಅಲ್ಲಿ ಇರುವಂತ ಒಂದು ಅನುಕೂಲಗಳು ಏನೇನು? ಸೊ ಇಟ್ ಲೀಡ್ಸ್ ಟು ಆಕ್ಯುಪೇಷನಲ್ ಸ್ಪೆಷಲೈಸೇಷನ್, ಇಟ್ ಇನ್ಕ್ರೀಸಸ್ ದ ಎಫಿಷಿಯನ್ಸಿ ಆಫ್ ದ ಪರ್ಸನ್ಸ್. ಸೊ ಒಂದು ಆಕ್ಯುಪೇಷನಲ್ ಸ್ಪೆಷಲೈಸೇಷನ್ ಇಟ್ ಲೀಡ್ಸ್ ಟು ಆಕ್ಯುಪೇಷನಲ್ ಸ್ಪೆಷಲೈಸೇಷನ್ ಅಂತ ಹೇಳ್ಬೋದು. ಸೊ ಯಾಕೆ ಅಂತಂದ್ರೆ, ಈಗ ಒಂದು ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್, ಈಗ ಫಾರ್ ಎಕ್ಸಾಂಪಲ್ ಪರ್ಚೇಸ್ ಡಿಪಾರ್ಟ್ಮೆಂಟ್ ಅಂತಂದ್ರೆ, ಈ ಅಲ್ಲಿರುವಂತ ಒಂದು ಪರ್ಸನ್ಸ್ ಏನ್ ಮಾಡ್ತಾರೆ, ಬರೀ ಪರ್ಚೇಸ್ ರಿಲೇಟೆಡ್ ವರ್ಕ್ ಮಾತ್ರ ನೋಡ್ಕೊಂತಾರೆ. ಇದೇ ವರ್ಕ್ ಅನ್ನ ಮಾಡಿ ಏನಾಗುತ್ತೆ, ಈ ಒಂದು ಪರ್ಚೇಸ್ ರಿಲೇಟೆಡ್ ವರ್ಕ್ ಅಲ್ಲಿ ಅವರು ಎಕ್ಸ್ಪರ್ಟೈಸ್ ಆಗ್ತಾರೆ. ಅವ್ರಿಗೆ ಏನಾಗುತ್ತೆ, ಒಂದು ಒಳ್ಳೆ ಸ್ಕಿಲ್ಸ್, ನಾಲೆಡ್ಜ್, ಒಂದು ಎಕ್ಸ್ಪೀರಿಯನ್ಸ್ ಬಿಲ್ಡ್ ಆಗುತ್ತೆ. ಅವಾಗ ಏನಾಗುತ್ತೆ, ಅವ್ರಿಗೆ ಒಂದು ಆಕ್ಯುಪೇಷನಲ್ ಒಂದು ಸ್ಪೆಷಲೈಸೇಷನ್ ಅನ್ನ ಅವರು ಪಡ್ಕೋಬಹುದು. ಒಂದು ಒಳ್ಳೆ ಸ್ಕಿಲ್ಸ್, ನಾಲೆಡ್ಜ್, ಒಂದು ಎಫಿಷಿಯನ್ಸಿ ಅನ್ನ ಒಂದು ಪರ್ಟಿಕ್ಯುಲರ್ ವರ್ಕ್ ಅಲ್ಲಿ ಅವ್ರು ಪಡ್ಕೊಂಡು ಅವರು ಸ್ಪೆಷಲೈಸೇಷನ್ ಅನ್ನ ಮಾಡಬಹುದು. ಇಟ್ಸ್ ಲೀಡ್ಸ್ ಟು ಆಕ್ಯುಪೇಷನಲ್ ಸ್ಪೆಷಲೈಸೇಷನ್ ಟು ದ ಎಂಪ್ಲಾಯೀಸ್ ಅಂಡ್ ಇಟ್ ಈಸ್ ಹೆಲ್ಪ್ಫುಲ್ ಟು ಅನದರ್ ಅಡ್ವಾಂಟೇಜಸ್. ಇಟ್ ಈಸ್ ಗುಡ್ ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ, ಇಲ್ಲಿ ನಾವು ಪರ್ಟಿಕ್ಯುಲರ್ ಒಂದು ಡಿಪಾರ್ಟ್ಮೆಂಟ್ ಅನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ. ಈಗ ನಾನು ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅಂತಂದ್ರೆ, ಈಗ ಫೈನಾನ್ಸ್ ಇರುತ್ತೆ, ಮಾರ್ಕೆಟಿಂಗ್ ಇರುತ್ತೆ, HR ಇರುತ್ತೆ, ದೆನ್ ಫೈನಾನ್ಸ್ ಇರುತ್ತೆ, ದೆನ್ ಇದರ ಬೇರೆ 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 ಎಲ್ಲಾ ಡಿಪಾರ್ಟ್ಮೆಂಟ್ ಇರುತ್ತೆ, ಎಲ್ಲಾ ಸೇರಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ವರ್ಕ್ ಒಂದು ಕಂಪನಿನ ನಡೆಸ್ತಾರೆ. ಆದ್ರೆ ನಾವೆಲ್ಲರೂ ಕಾನ್ಸಂಟ್ರೇಟ್ ಮಾಡಲ್ಲ, ಇಲ್ಲಿ ಪರ್ಟಿಕ್ಯುಲರ್ ಒಂದು ಡಿಪಾರ್ಟ್ಮೆಂಟ್ ಅನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಇಂದ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್, ಮಾರ್ಕೆಟಿಂಗ್ ಅಂತಂದ್ರೆ ಬರೀ ಮಾರ್ಕೆಟಿಂಗ್ ರಿಲೇಟೆಡ್ ವರ್ಕ್ ಮಾಡ್ಕೊಳ್ಳೋದು ಎಷ್ಟು ಜನ ಇದ್ರೆ ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ, ಬರೀ ಮಾರ್ಕೆಟಿಂಗ್ ಬಗ್ಗೆನೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಸೊ ಅದರಿಂದ ಏನಾಗುತ್ತೆ, ಆ ಒಂದು ಡಿಪಾರ್ಟ್ಮೆಂಟ್ ಇಲ್ಲಿ ಒಂದು ಒಳ್ಳೆ ಕಂಟ್ರೋಲ್ ಮತ್ತೆ ಅಲ್ಲಿರುವಂತ ಒಂದು ಎಂಪ್ಲಾಯೀಸ್ ಮಧ್ಯೆ ಒಂದು ಒಳ್ಳೆ ಕೋಆರ್ಡಿನೇಷನ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ.